ಹಾಯ್ ಎವ್ರಿವನ್, ವೆಲ್ಕಮ್ ಟು ಸನ್ಫ್ರಾ ಫಾರ್ಮ್. ನಾವು 2019ರಲ್ಲಿ ಪೋಲ್ಟ್ರಿ ಫಾರ್ಮ್ನ ಸ್ಟಾರ್ಟ್ ಮಾಡಿದ್ವಿ. ಇವಾಗ ನಮ್ಮ ಹತ್ರ 2 ಲಕ್ಷಕ್ಕೂ ಹೆಚ್ಚು ಬರ್ಡ್ಸ್ ಇದ್ದಾವೆ. ಸೊ ನೀವೇನಾದರೂ ಪೋಲ್ಟ್ರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅಥವಾ ಆಲ್ರೆಡಿ ನೀವು ಬಿಸ್ನೆಸ್ ಮಾಡ್ತಾಯಿದ್ರೆ ಇವಾಗಲೇ ನಮ್ಮ ಪೇಜ್ನ ಫಾಲೋ ಮಾಡಿ. ಯಾಕಂದರೆ ಈ ಪೇಜಲ್ಲಿ ನಾನು ಡೈಲಿ ಪೋಲ್ಟ್ರಿ ಟಿಪ್ಸ್ನ ಮತ್ತು ಆಟೋಮೆಟಿಕ್ ಮಷಿನ್ಸ್ ಬಗ್ಗೆ ಆ್ಯಂಡ್ ರಿಯಲ್ ಟೈಮ್ ಫಾರ್ಮ್ ಅಪ್ಡೇಟ್ಸ್ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಥ್ಯಾಂಕ್ ಯು.